ನೋಡಿ ವೀಕ್ಷಕರೇ, ಇವಾಗ ಪಾತ್ರೆ ಎಲ್ಲ ವಾಶ್ ಆಗಿದೆ, ಆಫ್ ಆಗಿದೆ. ಝೀರೋಗೆ ಬಂದು ಒಂದು 5 ನಿಮಿಷ ಆದಮೇಲೆ ಆಫ್ ಆಗಿದೆ. ಇವಾಗ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಬಿಸಿ ಇದೆ ಅಂದರೆ ಹೀಟ್ರ್ ಹಾಕಿದಾಗ ಈ ನೀರು ಹೆಂಗೆ ಬರುತ್ತೋ ಅಷ್ಟು ಬಿಸಿ ಇದೆ. ಇದು ಇಷ್ಟು ಬಿಸಿ ಇರಬೇಕಾದ್ರೂ ಓಪನ್ ಮಾಡಬಾರ್ದು, ಬಿಸಿ ಇರುತ್ತೆ ಎಲ್ಲ. ಇದು ಒಂದು 5 ನಿಮಿಷ ಬಿಟ್ಟು ತೆಗಿಬೇಕು. ನೋಡಿ, ಒಂದೇ ಒಂದು ಚಿಕ್ಕ ಪಾತ್ರೆ ತೆಗೆದ್ಬಿಟ್ಟು ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ನೋಡ್ತಾ ಇದ್ದೀರಲ್ಲ. ಒಂದು ಚೂರು ಜಿಡ್ಡು ಯಾವುದೂ ಇಲ್ಲ. ಇವಾಗ ಇದರಲ್ಲೇ ಸ್ವಲ್ಪ ಬಿಟ್ಟರೆ ಸ್ವಲ್ಪ ಹೊತ್ತು ಡ್ರೈ ಆಗುತ್ತೆ. ಇದು ಚೆನ್ನಾಗಿ ಡ್ರೈ ಆಗುತ್ತೆ. ಇದು ಕೂಡ ನೋಡಿ, ಒಂದ್ರ ಮೇಲೆ ಒಂದು ಹಾಕಿದ್ದೆ. ಇದು ಚಿಕ್ಕ ಬೌಲು, ಅದು ಕೂಡ ನೀಟಾಗಿ ವಾಶ್ ಆಗಿದೆ. ನೋಡಿ, ಮಿಕ್ಸಿ ಬೌಲ್ ಕೂಡ ನೀಟಾಗಿ ವಾಶ್ ಆಗಿದೆ. ತೋರಿಸ್ತೀನಿ, ಒಂದು 5 ನಿಮಿಷ ಡ್ರೈ ಆಗಲಿ ವೀಕ್ಷಕರೇ.